ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ ಸೌಂದರ್ಯ ಚೇತನ್. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ ಐಟಮ್ನ ಯಾವ್ಯಾವ ರೀತಿ ಮಾಡಿಕೊಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಮಕ್ಕಳುಗಳಿಗೆ ಹೆಲ್ತ್ ಬೆನಿಫಿಟ್ಸು ಕೂಡ ತಿಳಿಸಿದ್ದೀನಿ. ಯಾವ್ಯಾವ ಐಟಮ್ ನಾನು ಮಾಡ್ತಾಯಿದ್ದೀನಿ, ಸೊ ಅದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಆ ಐಟಮಲ್ಲಿ ಅಂತ. ಸೊ ಮಾಡ್ತಾ ಇರೋ ರೀತಿ ಮತ್ತು ಮಾಡಿರೋ ವಿಧಾನ ಚೇಂಜ್ ಇರ್ಬೋದು, ಬಟ್ ಅದರಲ್ಲಿರೋ ಅಂಥ ಒಳ್ಳೆಯ ಗುಣಗಳು, ಅಂಶಗಳು, ಅದರಲ್ಲಿ ಏನೇನು ಪ್ರೋಟೀನ್ ಇದೆ, ಫೈಬರ್ ಇದೆ, ಏನೇನಿದೆ, ಸೊ ಅದನ್ನು ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಹಾಗೆ ನಾನು ಮಾಡಿರೋವಂಥ ಎಲ್ಲ ರೆಸಿಪಿಗಳು ಮಕ್ಕಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಅದ್ರ ಜೊತೆಗೆ ಮಕ್ಕಳುಗಳು ಅಂತಲ್ಲ, ನಾವು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ತಿನ್ಬೋದು. ಸೊ ತಡ ಮಾಡದೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನಿಲ್ಲಿ ಪಾಸ್ತಾ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಫಸ್ಟಿಗೆ ಎಣ್ಣೆ ಬಿಸಿ ಮಾಡಿಕೊಂಡು ಒಂದು ಬಾಣಲಿಗೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಜಜ್ಜಿರೋ ಅಂಥದ್ದನ್ನ ಹಾಕ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಚಿಲ್ಲಿ ಫ್ಲೆಕ್ಸ್ ಇದು ಬೇಕು ಅಂದರೆ ಹಾಕ್ಕೊಳ್ಳಿ, ಇದು ಆಪ್ಷನಲ್ಲು. ಸೊ ಮಕ್ಕಳು ದೊಡ್ಡೋರ ಇದ್ದರೆ ಕೊಡ್ಬೋದು, ಚಿಕ್ಕ ಮಕ್ಕಳಿದ್ರೆ ಇಷ್ಟ ಆಗಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಆ್ಯಂಡ್ ಇದಾದಮೇಲೆ ಅದಕ್ಕೆ 1 ಸ್ಪೂನಷ್ಟು ಚಿಲ್ಲಿ ಸಾಸು, 1 ಸ್ಪೂನಷ್ಟು ಟೊಮೆಟೊ ಸಾಸು, ಹಾಗೆ 1 ಸ್ಪೂನಷ್ಟು ಸೋಯಾ ಸಾಸ್. ಸೊ ಅದಾದಮೇಲೆ ಇಲ್ಲಿ ಪಾಸ್ತಾ ಮತ್ತು ಪಿಜ್ಜಾದೇ ಒಂದು ಸಾಸ್ ಬರುತ್ತೆ, ಸೊ ಬೇಸು. ಸೊ ಅದನ್ನು ನಾನಿಲ್ಲಿ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೆ ಯಾವುದೇ ರೀತಿಯಾದಂಥ ಉಪ್ಪನ್ನು ನಾನು ಆ್ಯಡ್ ಮಾಡ್ತಾಯಿಲ್ಲ, ಸೊ ನೀವು ಉಪ್ಪನ್ನು ಆ್ಯಡ್ ಮಾಡಬೇಡಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಾನು ಆರಿಗೇನೋ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಲಾಸ್ಟಲ್ಲೂ ಹಾಕೋಬೋದು, ಇಲ್ಲಾಂತಂದರೆ ಈ ರೀತಿ ಫ್ರೈ ಮಾಡಬೇಕಾದ್ರೂ ಹಾಕೋಬೋದು, ನಿಮ್ಮ ಇಷ್ಟ, ಯಾವಾಗ ಬೇಕಾದರೂ ಹಾಕೋಬೋದು. ಸೊ ಇಷ್ಟನ್ನು ಹಾಕ್ಕೊಂಡು ಅದಾದಮೇಲೆ ಇಲ್ಲಿ ಸಿಜ್ವಾನ್ ಫ್ರೈಡ್ ರೈಸ್ ಮಸಾಲಾನ 1 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದೊಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಮಕ್ಕಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೆ, ಸೊ ಸಂಜೆ ಸ್ನ್ಯಾಕ್ಸ್ ಆಗಿ. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ಪಾಸ್ತಾನ ಬಿಸಿನೀರಲ್ಲಿ ಕುದಿಸ್ಕೊಂಡು ಅದಕ್ಕೆ ಎಣ್ಣೆ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗೆ ಕುದಿಸ್ಕೊಂಡಿದ್ದೀನಿ. ಸೊ ಅದು ಕ್ಲೀನಾಗೆ ಬೆಂದಿರಬೇಕು. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಪಾಸ್ತಾಗೆ ನಾನಿಲ್ಲಿ ಚೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚೀಸ್ ಆ್ಯಡ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಮಕ್ಕಳುಗಳಿಗೆ, ಚೀಸ್ ತಿನ್ನೋದ್ರಿಂದನೂ ಹೇಳ್ಬೋದು. ಆ್ಯಂಡ್ ಇದನ್ನು ನಾನು ಸ್ಲೈಸ್ ಇತ್ತು ಮನೇಲಿ, ಸೊ ಹಾಗಾಗಿ ನಾನು ಸ್ಲೈಸ್ ಇರೋದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊತಾ ಇದ್ದೀನಿ. ಸೊ ನಾನು 2 ಸ್ಲೈಸ್ ಪೀಸ್ ಇತ್ತು, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಿರೋ ಹಾಗೇ ಏನು ಹೇಳ್ತಾರೆ, ಚೀಸು ಮೆಲ್ಟ್ ಆಗುತ್ತೆ. ಸೊ ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ಐಟಮು, ಆ್ಯಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಕ್ಲೀನಾಗೆ ಮಿಕ್ಸ್ ಮಾಡಿಕೊಂಡು ನಾನು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ಸೊ ಇದು ಮಕ್ಕಳುಗಳಿಗೆ ಏನು ಹೇಳ್ತಾರೆ, ಟೇಸ್ಟಿಯಾಗೂ ಇರಬೇಕು ಮತ್ತು ಹೆಲ್ದಿಯಾಗೂ ಇರಬೇಕು ಅಂತಂದರೆ ಕೆಲವೊಂದು ಸಣ್ಣ ಪುಟ್ಟ ಚೇಂಜಸ್ ಮಾಡಲೇಬೇಕಾಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಸೊ ಇದು ಗೋಧಿಲಿ ಮಾಡಿರೋ ಅಂಥ ಪಾಸ್ತಾ ಅಂತಲೇ ಹೇಳ್ಬೋದು. ಮೈದಾದು ಬರುತ್ತೆ ಅನಿಸುತ್ತೆ, ಸೊ ನಂಗೆ ಗೊತ್ತಿಲ್ಲ, ಬಟ್ ನಾನು ಯೂಸ್ ಮಾಡೋವಂಥ ಪಾಸ್ತಾ ಬಂದು ಗೋಧಿಲಿ ಯಾವ ಪಾಸ್ತಾ ಮಾಡ್ತಾರೋ ಸೊ ಅಂಥದ್ದನ್ನು ನಾನು ತಗೊಂಡು ಮಕ್ಕಳುಗಳಿಗೆ ಈ ರೀತಿ ರೆಸಿಪಿನ ಮಾಡ್ತೀನಿ. ಇದೇ ಅಂತಲ್ಲ, ಬೇರೆ ರೀತಿಯೂ ಮಾಡ್ಬೋದು. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟು ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ರೆಸಿಪಿನ ನೀವು ಮಾಡಿಕೊಡಿ, ಮಕ್ಕಳುಗಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ನನ್ನ ಮಗನಿಗಂತೂ ತುಂಬಾ ಇಷ್ಟ ಈ ರೆಸಿಪಿ. ಸೊ ಆದಷ್ಟು ಮಕ್ಕಳುಗಳಿಗೆ ನೀವು ತಿನ್ನಿಸೋದಕ್ಕಿಂತ ಅವ್ರಿಗೆ ತಿನ್ನೋದಕ್ಕೆ ಬಿಟ್ಟರೆ ಅವರು ತಿನ್ನೋದನ್ನು ಕಲಿತಾರೆ, ಹಾಗೆ ಇಷ್ಟಪಟ್ಟು ಎಂಜಾಯ್ ಮಾಡಿಕೊಂಡು ಫುಡ್ನ ತಿಂತಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ರೆಸಿಪಿ ಬಂದು ಕಾರ್ನ್. ಸೊ ಈ ಕಾರ್ನಲ್ಲಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದನ್ನು ಕ್ಲೀನಾಗೆ ವಾಶ್ ಮಾಡಿಬಿಟ್ಟು ಸೊ ನಾನು 2 ವಿಷಲ್ಲು ಉಪ್ಪನ್ನು ಹಾಕ್ಕೊಂಡು, ಉಪ್ಪು ಮತ್ತು ನೀರನ್ನು ಹಾಕ್ಕೊಂಡು 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ನಾನು ಕಾರ್ನ್ ಫ್ಲೋರ್ ಬರುತ್ತೆ, ಸೊ ಮೈದಾ ಹಾಕ್ತಾಯಿಲ್ಲ, ನಾನು ಕಾರ್ನ್ ಫ್ಲೋರ್ ಮಾತ್ರ ಹಾಕ್ತಾ ಇರೋದು. ಸೊ ಅದನ್ನು ನಾನು ಒಂದು 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಕ್ವಾಂಟಿಟಿ ಮೇಲೆ ನೀವು ನೋಡಿ ಹಾಕ್ಕೋಬೋದು. ಹಾಗೆ ಪೆಪ್ಪರ್ ಪೌಡರ್ ಸ್ವಲ್ಪ, ಹಾಗೆ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ಲಾಸ್ಟಲ್ಲೂ ಹಾಕ್ಕೊತೀನಿ. ಈಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಯಾವುದೇ ರೀತಿಯಾದಂಥ ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ, ಏಕೆಂತಂದರೆ ಕಾರ್ನ ಬೇಯಿಸ್ಕೊಂಡಿರ್ತೀವಲ್ಲ, ಸೊ ಶೋಧಿಸಿಟ್ಟಿರ್ತೀವಿ, ಸೊ ಅದರಲ್ಲೇ ನೀರಿನ ಅಂಶ ಇರುತ್ತೆ. ಸೊ ಅದು ಅಲ್ಲಿಗಲ್ಲೇ ಮ್ಯಾನೇಜ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಎಣ್ಣೆನ ಬಿಸಿ ಮಾಡಿಟ್ಕೊಂಡಿದ್ದೀನಿ ಸ್ವಲ್ಪ ಅಷ್ಟೇ. ಹಾಗೆ ಇದ್ಲೇನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ ಕಾರ್ನು,
ಅದನ್ನು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಸೊ ನೋಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ಇದರಲ್ಲಿ ನೀರಿನ ಅಂಶ ಇರುತ್ತೆ ಕಾರ್ನ್ ಒಳಗಡೆ, ಸೊ ಸ್ವೀಟ್ ಕಾರ್ನ್ ಆಗಿರೋದ್ರಿಂದ ಚಟಪಟ ಅಂತ ಸಿಡಿಯುತ್ತೆ. ಸೊ ನೋಡಿಕೊಂಡು ಅಡುಗೆ ಮಾಡಿ. ಹಾಗೆ ಇದಾದಮೇಲೆ ಇದು ಚೆನ್ನಾಗಿ ಬೆಂದಾದಮೇಲೆ ಬೌಲ್ಗೆ ಟಿಶ್ಯೂ ಪೇಪರ್ನ ಹಾಕ್ಕೊಳ್ಳಿ. ಸೊ ಈ ಎಣ್ಣೆ ಅಂಶ ಏನೇ ಇದ್ದರೂ ಅದು ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಎಣ್ಣೆ ಥರ ಅನಿಸೋಲ್ಲ. ಸೊ ಇದನ್ನು ಬೆಂದಾದಮೇಲೆ ನಾನು ಎತ್ತಿಟ್ಕೊತಾ ಇದ್ದೀನಿ. ಸೊ ಇದಕ್ಕೆ ನಾವು ಎಕ್ಸ್ಟ್ರಾ ಏನು ಆ್ಯಡ್ ಮಾಡಬೇಕು ಅಂತಂದರೆ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಮೊದಲೇ ಉಪ್ಪು ಮತ್ತು ನೀರಲ್ಲಿ ಬೇಯಿಸ್ಕೊಂಡಿರ್ತೀವಲ್ವ, ಸೊ ಒಂದು ಲೈಟಾಗಿ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೋಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಷ್ಟೇ ಈ ರೆಸಿಪಿ ಮಾಡಬೇಕಾಗಿರೋದು. ಸೊ ತುಂಬಾ ಜಾಸ್ತಿ ಟೈಮೇನು ಹಿಡಿಯೋದಿಲ್ಲ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಕಾರ್ನು ಕೂಡ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಅಂತಲ್ಲ, ನಾನು ಮಾಡೋ ಈ ಇಷ್ಟು ರೆಸಿಪಿ ದೊಡ್ಡವ್ರಿಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ರೆಸಿಪಿ ನೋಡೋದಾದರೆ ನಾನಿಲ್ಲಿ ಪೊಟ್ಯಾಟೊ ಯೂಸ್ ಮಾಡಿಕೊಂಡು ಫ್ರೆಂಚ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಬೇರೆ ರೀತಿ ಐಟಮು ಮಾಡ್ಬೋದು ರೆಸಿಪಿ. ಸೊ ನಾನಿಲ್ಲಿ ಫ್ರೆಂಚ್ ಫ್ರೈನ ಮಾಡ್ತಾಯಿದ್ದೀನಿ. ಸೊ ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಈಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಸೊ ನೀರನ್ನು ಬಿಸಿ ಮಾಡಿಕೊಂಡು ಇದನ್ನು ಪೊಟ್ಯಾಟೋನ ಫ್ರೆಂಚ್ ಫ್ರೈಗೆ ಹೇಗೆ ಕಟ್ ಮಾಡ್ತಾರೋ ಸೊ ಆ ರೀತಿ ಸ್ಲೈಸ್ನ ಮಾಡಿಕೊಂಡು ನೀರಿಗೆ ಹಾಕ್ಕೊತಾ ಇದ್ದೀನಿ. ಸೊ ಚೆನ್ನಾಗೆ ತೊಳೆದ್ಬಿಟ್ಟು ಹಾಕ್ಕೋಬೇಕು. ಅದಾದಮೇಲೆ ಇಲ್ಲಿ ಸ್ವಲ್ಪ ಅಷ್ಟೇ ಉಪ್ಪನ್ನು ಹಾಕ್ಕೋಬೇಕು. ತುಂಬ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಸೊ ಇದು ಸ್ವಲ್ಪ ಲೈಟಾಗಿ ಹಾಕ್ಕೊಂಡ್ರೆ ಆಗುತ್ತೆ. ಸೊ ಇದನ್ನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ಇದು ಅರ್ಧ ಭಾಗದಷ್ಟು ಮಾತ್ರ ಬೇಯಬೇಕು. ತುಂಬ ಜಾಸ್ತಿ ಫುಲ್ ಬೇಯಿಸೋದಕ್ಕೆ ಹೋಗಬಾರ್ದು. ಸೊ ಇದನ್ನು ಕ್ಲೀನಾಗೆ ಶೋಧಿಸ್ಕೋಬೇಕು. ಸೊ ನೀರು ಸೋರು ಹಾಕುವಂಥ ಪಾತ್ರೆಯಲ್ಲಿ ಇಟ್ಬಿಟ್ಟು ನಾನು ಪೊಟ್ಯಾಟೋಲಿ ನೀರಿರೋವಂಥದ್ದನ್ನೆಲ್ಲ ಶೋಧಿಸ್ಕೊತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇಲ್ಲಿ ನಾವು ಒಂದು ಬೌಲಿಗೆ 1 ಸ್ಪೂನಷ್ಟು ಉಪ್ಪು ಅಥವಾ 2 ಸ್ಪೂನ್ ಕ್ವಾಂಟಿಟಿ ಎಷ್ಟಿರುತ್ತೋ ಸೊ ಅದ್ರ ಮೇಲೆ ನೋಡ್ಕೊಳ್ಳಿ. ಹಾಗೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು. ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪೊಟ್ಯಾಟೊಗೂ ಸ್ಪ್ರಿಂಕಲ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇರೋದು. ಇಲ್ಲ ಅಂತ ಅಂದರೆ ಜಸ್ಟ್ ಸಾಲ್ಟನ್ನಾದರೂ ನಾವು ಹಾಕಿ ಕೊಡ್ಬೋದು ಮಕ್ಕಳುಗಳಿಗೆ. ಸೊ ಇಲ್ಲಿ ಎಣ್ಣೆ ಕುದಿಯೋದಕ್ಕೆ ಬಿಟ್ಟು ನಾನೇನು ಬೇಯಿಸಿಟ್ಕೊಂಡಿದ್ದೆ ಪೊಟ್ಯಾಟೊ ಅದೆಲ್ಲ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಇದು ನಾನು ಎಣ್ಣೆಲೇ ಬೇಯಿಸ್ಕೊತಾ ಇದ್ದೀನಿ. ಸೊ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕಷ್ಟೆ. ತುಂಬ ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ. ಯಾಕೆಂತಂದರೆ ನೀರಲ್ಲಿ ಆಲ್ರೆಡಿ 50% ಅಷ್ಟು ಬೆಂದಿರುತ್ತೆ. ಸೊ ಇನ್ನು 50% ಅಷ್ಟು ಎಣ್ಣೆಲೇ ಬೇಯಿಸ್ಕೋಬೇಕಾಗುತ್ತೆ ಅಷ್ಟೇ. ಸೊ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಳುಗಳಿಗೆ ತಿನ್ನೋದಕ್ಕೆ ಅಂತಲೇ ಹೇಳ್ಬೋದು. ಸೊ ಹೊರಗಡೆ ಮಾಡ್ಕೊಡೋದಕ್ಕಿಂತ ಮನೇಲಿ ಎಷ್ಟು ವೆರೈಟೀಸ್ ಆಫ್ ಫುಡ್ನ ನಾವು ಮಾಡ್ಬೋದು. ಅದಕ್ಕೆ ನಾವು ಟೈಮ್ ಕೊಡಬೇಕು ಅಷ್ಟೇ. ಸೊ ಇದನ್ನು ನಾನು ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ಎಣ್ಣೆ ಎಲ್ಲ ಸೋರೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸೊ ಎಣ್ಣೆ ಎಲ್ಲ ಅಬ್ಸರ್ವ್ ಆದಮೇಲೆ ಮಕ್ಳುಗಳಿಗೆ ಕೊಡಿ. ಸೊ ನಾನು ಅದೇ ರೀತಿ ಮಾಡ್ತಾ ಇರೋದು. ಯಾವುದೇ ಒಂದು ಅಡುಗೆ ಎಣ್ಣೆಯಲ್ಲಿ ಕರಿಯುವಂಥ ಅಡುಗೆ ಮಾಡಿದ್ರೆ ಅದನ್ನೆಲ್ಲ ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ಎಣ್ಣೆ ಅಬ್ಸರ್ವ್ ಆದಮೇಲೆ ಮಕ್ಳುಗಳಿಗೆ ಕೊಡೋದು. ಸೊ ಇವಾಗ ನಾನಿಲ್ಲಿ ಏನು ಮಾಡಿಟ್ಕೊಂಡಿದ್ದೆ, ಇದು ಪೆರಿ ಪೆರಿ ಅಂತ ಏನೋ ಕರೀತಾರೆ. ಸೊ ಅದನ್ನು ನಾನಿಲ್ಲಿ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಸೊ ಪೆರಿ ಪೆರಿ ಪೌಡರು ಕೂಡ ಸಿಗುತ್ತೆ. ಸೊ ನೀವು ಅಂಗಡೀಲಿ ಬೈ ಮಾಡೋದಿದ್ರೆ ಅದನ್ನು ಬೈ ಮಾಡ್ಬೋದು. ಇಲ್ಲ ಅಂತಂದರೆ ಮನೇಲಿ ಈ ರೀತಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಹೇಳ್ತಾರೆ, ಬರೀ ಸಾಲ್ಟ್ ಮಾತ್ರ ಹಾಕ್ಕೊಂಡು ಕೊಟ್ರೂ ಚೆನ್ನಾಗಿರುತ್ತೆ. ಸೊ ನೀವು ಏನಾದರೂ ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿಕೊಡ್ತಾ ಇದ್ದೀವಿ ಅಂತ ಅಂದರೆ ಮಕ್ಳುಗಳಿಗೆ ಸ್ವಲ್ಪ ಖಾರ ಮಾತ್ರ ಕೊಡಿ, ತುಂಬ ಜಾಸ್ತಿ ಬೇಡ. ಸೊ ನೋಡ್ತಿರ್ಬೋದು ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆಯೋ, ತಿನ್ನೋದಕ್ಕೂ ಅಷ್ಟೇ ಸಖತ್ತಾಗಿರುತ್ತೆ. ನನ್ನ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು ಈ ಒಂದು ರೆಸಿಪಿನ. ಹಾಗೆ ಇಲ್ಲಿ ನಾವು ಎಲ್ಲರ ಮನೇಲೂ ದೋಸೆ ಮಾಡೇ ಮಾಡ್ತೀವಿ ಅಲ್ವಾ. ಸೊ ಆ ದೋಸೆ ನಾರ್ಮಲಾಗೆ ದೋಸೆ ಮಾಡಿಕೊಡ್ತೀವಿ. ಅದು ಮಕ್ಳುಗಳು ಟಿಫನ್ ಬಾಕ್ಸಿಗಾದರೂ ತೊಗೊಂಡು ಹೋಗ್ಬೋದು, ಅಥವಾ ಸಂಜೆ ಟೈಮು ಅಥವಾ ಬೆಳಿಗ್ಗೆ ಟಿಫನ್ನಿಗೆ ತಿನ್ನೋದಕ್ಕಾದರೂ ಆಗ್ಬೋದು. ಸೊ ಇಂಥ ಟೈಮಲ್ಲಿ ನಾವು ಎಣ್ಣೆ ಯೂಸ್ ಮಾಡೋದಕ್ಕಿಂತ ತುಪ್ಪ ಯೂಸ್ ಮಾಡಿದ್ರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಈ ವಿಡಿಯೋ ಎಂಡಿಂಗಲ್ಲಿ ನಾನು ಹೇಳ್ತೀನಿ ಏನೇನು ಬೆನಿಫಿಟ್ಸ್ ಇದೆ ತುಪ್ಪದಲ್ಲಿ ಅಂತ. ಸೊ ಯಾವುದೇ ರೀತಿ ಎಣ್ಣೆ ಹಾಕೋದಕ್ಕಿಂತ ಹೆಚ್ಚಾಗಿ ಮಕ್ಳುಗಳಿಗೆ ಕೆಲವೊಂದು ಅಡುಗೆಗಳಲ್ಲಿ ತುಪ್ಪ ಹಾಕಿ ಮಾಡಿಕೊಡಿ. ಸೊ ಎಣ್ಣೆಲಿ ಕರಿಯೋದ್ರಲ್ಲಿ ಇರುತ್ತಲ್ಲ, ಸೊ ಎಣ್ಣೆ ಕರಿದು ಮಾಡೋ ಐಟಮ್ಗಳಿಗೆ ತುಪ್ಪ ಹಾಕೋದಕ್ಕಾಗಲ್ಲ. ಸೊ ತುಪ್ಪದಲ್ಲೇ ಕರಿಯೋದಕ್ಕಾಗಲ್ಲ, ಅದಕ್ಕೆ ಎಣ್ಣೆ ಯೂಸ್ ಮಾಡಲೇಬೇಕಾಗುತ್ತೆ. ಈ ರೀತಿ ಸಣ್ಣ ಪುಟ್ಟ ಐಟಮ್ಗಳನ್ನ ಮಾಡಬೇಕಾದ್ರೆ ತುಪ್ಪ ಹಾಕಿ ಕೊಡೋದ್ರಿಂದ ಮಕ್ಳುಗಳಿಗೂ ಒಳ್ಳೆಯದು, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಆ ಫ್ಲೇವರು. ಸೊ ಈ ರೀತಿ ಚಟ್ನಿಲಾದರೂ ಸರ್ವ್ ಮಾಡ್ಬೋದು, ಅಥವಾ ಪಲ್ಯ ಏನು ಮಾಡ್ತೀರಾ, ಆಲೂಗೆಡ್ಡೆ ಪಲ್ಯ ಬೇರೆ, ಈರುಳ್ಳಿ ಪಲ್ಯ
ಏನೇನು ಪಲ್ಯ ಗೊತ್ತೋ ಸೊ ಅದರಲ್ಲಿ ಕೂಡ ಕೊಡ್ಬೋದು. ಹಾಗೆ ಇನ್ನೊಂದು ರೀತಿ ಯಾವ ರೀತಿ ದೋಸೆನ ಮಾಡೋದು ಅಂತ ಅಂದರೆ, ಒಂದು ಪ್ಯಾನ್ಗೆ ತುಪ್ಪನ ಹಾಕ್ಕೊಂಡು, ಸೊ ತುಪ್ಪನಾದರೂ ಹಾಕೋಬೋದು, ಎಣ್ಣೆನಾದರೂ ಹಾಕೋಬೋದು, ಬಟ್ ತುಪ್ಪ ಯೂಸ್ ಮಾಡೋದ್ರಿಂದ ಮಕ್ಳುಗಳಿಗೆ ತುಂಬ ಒಳ್ಳೆಯದು. ಈ ರೀತಿ ಒಂದು ಪ್ಯಾನ್ ಕೇಕ್ ಬರುತ್ತೆ, ಬನಾನಾ ಪ್ಯಾನ್ ಕೇಕ್ ಅಥವಾ ಬೇರೆ ಏನಾದರೂ ಪ್ಯಾನ್ ಕೇಕ್ ಬರುತ್ತಲ್ಲ, ಸೊ ಅಷ್ಟು ಮಾತ್ರ ನಾವು ಸ್ಪ್ರೆಡ್ ಮಾಡಿ ಹಾಕ್ಕೋಬೇಕಾಗುತ್ತೆ, ದೋಸೆ ಥರ ಉಯ್ಯೋದಲ್ಲ. ಸೊ ಪ್ಯಾನ್ ಕೇಕ್ ಹೇಗೆ ಮಾಡ್ತೀವೋ ಸೊ ಆ ರೀತಿ ಮಾಡೋದ್ರಿಂದ ಕೂಡ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇಷ್ಟಪಟ್ಟು ತಿಂತಾರೆ. ಬೇರೆ ಥರ ಟಿಫನ್ ಮಾಡಿಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು, ಹಾಗೆ ಲಂಚ್ ಬಾಕ್ಸ್ಗೆ ಹಾಕ್ಕೊಟ್ಟು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೂ ಕೂಡ ಎಣ್ಣೆ ಯೂಸ್ ಮಾಡದೆ ತುಪ್ಪನ ಹಾಕೋದ್ರಿಂದ ಒಳ್ಳೆಯದು ಮಕ್ಳುಗಳಿಗೆ. ಹಾಗೆ ನೀವೇನಾದ್ರು ದೋಸೆ ಮಾಡ್ತೀರಾ, ಆವಾಗಲೇ ದೋಸೆ ಮಾಡಿದ್ನಲ್ಲ, ಸೊ ಆ ರೀತಿ ಮಾಡ್ತೀರಾ ಅಂತಂದರೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾರೆಟು ಹಾಗೆ ಕೊತ್ತಂಬರಿ ಸೊಪ್ಪು, ಸೊ ಇಷ್ಟನ್ನು ಹಾಕ್ಕೊಂಡು ದೋಸೆ ಹಾಕಿರ್ತೀವಲ್ವ, ಸೊ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಟ್ರೆ ಮಕ್ಳುಗಳು ತುಂಬ ಇಷ್ಟಪಟ್ಟು ಅದು ಕೂಡ ತಿಂತಾರೆ. ಸೊ ಆ ರೆಸಿಪಿನೂ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ವಿಡಿಯೋ ಯಾವುದಾದ್ರೂ ಮಾಡಿದಾಗ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇಷ್ಟು ಇವತ್ತಿನ ನಾನು ಮಾಡಿರುವಂಥ ಟಿಫನ್ ಐಟಮ್ಸ್ಗಳು, ಅಂದರೆ ಏನು ಹೇಳ್ತಾರೆ, ಸ್ನ್ಯಾಕ್ಸ್ ಐಟಮ್ ಅಂತಲೇ ಹೇಳ್ಬೋದು. ಇನ್ನು ಮಾಡಿರೋವಂಥ ಐಟಮ್ಗಳಲ್ಲಿ ಕೆಲವೊಂದು ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ನೋಡೋದಾದರೆ, ಮಕ್ಕಳಿಗೆ ತುಪ್ಪ ಕೊಡೋದ್ರಿಂದ ಇದರಲ್ಲಿ ಕ್ಯಾಲೋರಿ ಜಾಸ್ತಿ ಇರುತ್ತೆ. ಹಾಗೆ ಇದನ್ನು ತಿನ್ನೋದ್ರಿಂದ ಮೆದುಳು, ಮೂಳೆ, ಹಾರ್ಟ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ತಿನ್ನೋದ್ರಿಂದ ಮೆದುಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿದೆ. ಹಾಗೆ ಅದರ ಮೆಮೊರಿ ಪವರ್ ಕೂಡ ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಪ್ಪ ತಿನ್ನೋದ್ರಿಂದ ಮಕ್ಕಳುಗಳಿಗೆ ಯಾವುದೇ ರೀತಿ ಮೋಷನ್ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ನಿಮ್ಮ ಮಗು ಏನಾದರೂ ಸರಿಯಾದ ತೂಕ ಇಲ್ಲ ಅಂದರೆ ಈ ತುಪ್ಪ ನೀಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಾದರೂ ಮಗುವಿನ ತೂಕ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋದ್ರಲ್ಲ ತುಪ್ಪದಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ. ಹಾಗೆ ಪೊಟ್ಯಾಟೋದಲ್ಲಿ ಏನೆಲ್ಲ ಪ್ರಯೋಜನ ಇದೆ ಅಂತ ನೋಡೋದಾದರೆ, ಈ ಆಲೂಗಡ್ಡೆಯಲ್ಲಿ ಹೆಚ್ಚಿನ ಫೈಬರ್ ಅಂಶ ಇರುತ್ತೆ. ಇದು ಮಕ್ಕಳಿಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ಇದನ್ನು ಮಕ್ಕಳು ತಿನ್ನೋದ್ರಿಂದ ಕರುಳಿನ ಕ್ರಮಬದ್ಧತೆಯನ್ನು ಉತ್ತೇಜಿಸುತ್ತೆ. ಆಲೂಗೆಡ್ಡೆ ವಿಟಮಿನ್ ಸಿ, ನಿಯಾಸಿನ್, ರೈಬೋಫ್ಲಾವಿನ್, ಪ್ಯಾಂಟೋಥೆನಿಕ್ ಆಮ್ಲ ಮತ್ತು ವಿಟಮಿನ್ B6ಗಳ ಉತ್ತಮ ಮೂಲವಾಗಿದೆ. ಹಾಗೆ ನಿಮ್ಮ ಮಗು ಏನಾದರೂ ವೆಯ್ಟ್ ಕಮ್ಮಿ ಇದ್ದರೆ ಇದನ್ನು ತಿನ್ನಿಸೋದ್ರಿಂದ ವೆಯ್ಟ್ ಗೇನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಇದರಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. ಈಗ ಕಾರ್ನಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದರೆ, ಈ ಸ್ವೀಟ್ ಕಾರ್ನಲ್ಲಿ ಹೆಚ್ಚಿನ ಪೋಷಕಾಂಶ ಹಾಗೆ ಹೆಚ್ಚಿನ ಫೈಬರ್ ಕೂಡ ಇರುತ್ತೆ. ಇದನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಇದನ್ನು ತಿನ್ನೋದ್ರಿಂದ ಮುಖದ ಚರ್ಮ ಗ್ಲೋಯಿಂಗ್ ಬರುತ್ತೆ, ಅಂದರೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಹಾಗೆ ಇದರಲ್ಲಿ ಹೆಚ್ಚಿನ ವಿಟಮಿನ್ ಇ ಅಂಶ ಇರೋದ್ರಿಂದ ತ್ವಚೆಯ ಮೇಲಿನ ಕಲೆ ತೆಗೆದು ಹಾಕುತ್ತೆ. ಇದನ್ನು ತಿನ್ನೋದ್ರಿಂದ ಕಣ್ಣಿಗೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನೆಕ್ಸ್ಟು ಗೋಧಿಲಿ ಏನೆಲ್ಲ ಅಂಶಗಳಿದೆ, ಹಾಗೆ ಮಕ್ಕಳುಗಳು ಇದನ್ನು ತಿಂದರೆ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ನೋಡೋದಾದರೆ, ಈ ಗೋಧಿಯಲ್ಲಿ ಹೆಚ್ಚು ಪೋಷಕಾಂಶ ಇದೆ. ಮಕ್ಕಳಲ್ಲಿ ಸಂಪೂರ್ಣ ಬೆಳವಣಿಗೆಗೆ ಗೋಧಿಯು ಅತ್ಯುತ್ತಮವಾದದ್ದು. ಗೋಧಿಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಹೆಚ್ಚಾಗಿ ಇರುತ್ತೆ. ಗೋಧಿಯಲ್ಲಿ ಮಾಡಿದ ಬ್ರೆಡ್ ಮಕ್ಕಳಿಗೆ ಉತ್ತಮ ಪ್ರಮಾಣದ ಶಕ್ತಿ ನೀಡುತ್ತದೆ. ಮಕ್ಕಳ ನೈಸರ್ಗಿಕ ಬೆಳವಣಿಗೆಗೆ ಹಾಗೆ ದೈಹಿಕ ಬೆಳವಣಿಗೆಗೆ ಒಳ್ಳೆಯದು. ಇದರಲ್ಲಿ ಕ್ಲೋರಾಫಿಲ್ ಹಾಗೆ ವಿಟಮಿನ್ ಬಿ ಅಂಶ ಹಾಗೂ ಮಿನರಲ್ಗಳು ಮಕ್ಕಳಿಗೆ ಪೂರೈಸುತ್ತದೆ. ರಕ್ತವನ್ನು ಶುದ್ಧೀಕರಿಸುತ್ತದೆ. ಹಾಗೆ ಮಲಬದ್ಧತೆಯ ಪ್ರಾಬ್ಲಮ್ ಇರೋರಿಗೆ ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಎಷ್ಟೆಲ್ಲ ಮಾಹಿತಿ ತಿಳ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತು. ಏಕೆಂತಂದರೆ ಮಕ್ಕಳುಗಳಿಗೆ ನಾವು ಏನೇ ಕೊಟ್ಟರು ಅದರಿಂದ ಏನು ಒಳ್ಳೆಯದಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಕೊಡಬೇಕಾಗುತ್ತೆ. ಸೊ ನಾವು ಕೊಡೋವಂಥ ಆಹಾರದಿಂದಲೇ ಮಕ್ಕಳುಗಳ ಬೆಳವಣಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವೇನೇ ಕೊಡೋದಿದ್ರೂ ಮಕ್ಕಳುಗಳಿಗೆ ಒಳ್ಳೆಯದಾಗೋದನ್ನು ಕೊಡೋಣ, ಹಾಗೆ ಅವ್ರಿಗೆ ಉತ್ತಮವಾದಂಥ ಬೆಳವಣಿಗೆನ ನೀಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೊಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು. ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಬೇಕು. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್.